ಆತ ಸಾಮಾನ್ಯ ಕ್ರಿಮಿನಲ್ ಅಲ್ಲ. ಬರೋಬ್ಬರಿ 50 ಕೆಜಿ ಗಾಂಜಾವನ್ನ ತನ್ನ ಓಮಿನಿ ವ್ಯಾನ್ ನಲ್ಲಿ ಸಾಗಾಟ ಮಾಡ್ತಿದ್ದ. ಅದು ಹೇಗ್ ಗೊತ್ತಾ? ಪೆಟ್ರೋಲ್ ಟ್ಯಾಂಕ್ ನಲ್ಲಿ ಕೆಜಿ ಗಟ್ಟಲೆ ಗಾಂಜಾ ಸಾಗಿಸ್ತಿದ್ದ. ಪಕ್ಕದ ಆಂಧ್ರ ಪ್ರದೇಶದಿಂದ ಭದ್ರಾವತಿವರೆಗೂ ಸಾಗಿಸಿ ಕೊನೆಗೆ ಪೊಲೀಸರ ಅತಿಥಿಯಾಗಿದ್ದ. ಇದೀಗ ಶಿವಮೊಗ್ಗ ನ್ಯಾಯಾಲಯ ಆರೋಪಿಗೆ 10 ವರ್ಷ ಜೈಲು ಶಿಕ್ಷೆ, 1 ಲಕ್ಷ ದಂಡ ವಿಧಿಸಿದೆ. ಹೌದು, ಓಮಿನಿ ವ್ಯಾನ್ನಲ್ಲಿ 28 ಜೂನ್ 2021ರಲ್ಲಿ ಭದ್ರಾವತಿ ಪಟ್ಟಣದಲ್ಲಿ 50 ಕೆಜಿ ಗಾಂಜಾ ಸಾಗಾಟ ಮಾಡಿ ಮಾರಾಟ ಮಾಡಲು ಯತ್ನಿಸಿದ ಆರೋಪಿಗೆ 10 ವರ್ಷ ಕಠಿಣ ಜೈಲು ಶಿಕ್ಷೆ ಹಾಗೂ 1 ಲಕ್ಷ ದಂಡ ವಿಧಿಸಿ ಶಿವಮೊಗ್ಗ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಶುಕ್ರವಾರ ತೀರ್ಪು ನೀಡಿದೆ. ಭದ್ರಾವತಿ ತಾಲೂಕಿನ ಕಲ್ಲಹಳ್ಳಿ ನಿವಾಸಿ ಮುರುಘಾ ಎಲ್ ಎಂಬ ಆರೋಪಿ 28 ಜೂನ್ 2021ರಂದು ಆಂಧ್ರದಿಂದ ಭದ್ರಾವತಿಗೆ ಓಮಿನಿ ವ್ಯಾನ್ನಲ್ಲಿ ಗಾಂಜಾ ಸಾಗಾಟ ಮಾಡ್ತಿದ್ದ. ಈ ವೇಳೆ ಪೊಲೀಸರು ಭದ್ರಾವತಿ ಪಟ್ಟಣದಲ್ಲಿ ದಾಳಿ ಮಾಡಿ ಆರೋಪಿಯನ್ನ ಬಂಧಿಸಿದ್ರು. ಕೋರ್ಟ್ಗೆ ಸಾಕ್ಷಿ ಸಮೇತ ಹಾಜರುಪಡಿಸಿದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಆರೋಪಿ ಮುರುಗನಿಗೆ 10 ವರ್ಷ ಜೈಲು ಶಿಕ್ಷೆ ಹಾಗೂ 1 ಲಕ್ಷ ದಂಡ ವಿಧಿಸಿದೆ. ದಂಡ ಕಟ್ಟದಿದ್ದಲ್ಲಿ 2 ವರ್ಷ ಹೆಚ್ಚುವರಿ ಜೈಲು ಶಿಕ್ಷೆ ನೀಡಿ ನ್ಯಾಯಾಧೀಶ ಮಂಜುನಾಥ್ ನಾಯಕ್ ಆದೇಶ ಮಾಡಿದ್ದಾರೆ. ಆರೋಪಿ 50 ಕೆಜಿ ಗಾಂಜಾವನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ರಾಜಾರೋಷವಾಗಿ ಮಾರಾಟ ಮಾಡಲು ಯತ್ನಿಸಿ ಲಕ್ಷ ಹಣ ಸಂಪಾದಿಸಿದ್ದ. ಇದೀಗ ಕೋರ್ಟ್ ಆತನಿಗೆ ಶಿಕ್ಷೆ ವಿಧಿಸಿದೆ. ಇನ್ನು ಜಿಲ್ಲೆಯಲ್ಲಿ 50 ಕೆಜಿ ಗಾಂಜಾ ಕೇಸ್ ಇದೇ ಮೊದಲಾಗಿದ್ದು, ಗಾಂಜಾ ಪ್ರಕರಣದಲ್ಲಿ 10 ವರ್ಷ ಜೈಲು ಶಿಕ್ಷೆ ನೀಡಿರೋದು ಇದೇ ಮೊದಲ ಕೇಸ್ ಎಂದು ಸರ್ಕಾರಿ ಅಭಿಯೋಜಕ ಸುರೇಶ್ ಕುಮಾರ್ ಎಎಂ ಪಬ್ಲಿಕ್ ನೆಕ್ಸ್ಟ್ಗೆ ಮಾಹಿತಿ ನೀಡಿದ್ದಾರೆ. ಸರ್, ಇದು ನಮ್ಮ ಶಿವಮೊಗ್ಗದ ಒಂದು ಇತಿಹಾಸದಲ್ಲಿ ಸುಮಾರು 50 ಕೆಜಿ ಗಾಂಜಾವನ್ನು ರಾಜಮಂಡ್ರಿಯಿಂದ ತಗೊಂಡು ಬರ್ತಾ ಇರ್ತಾರೆ. ಇದು ನಮ್ಮ ಶಿವಮೊಗ್ಗದಲ್ಲಿ ಇಷ್ಟು ಹೆವಿ ಕ್ವಾಂಟಿಟಿನ ಸೀಸ್ ಮಾಡಿದ್ದು, ಅದರಲ್ಲಿ ಶಿಕ್ಷೆ ಆಗಿರೋದು ಪ್ರಥಮ ಬಾರಿಗಾಗಿದೆ. ನೋಡಿ, ಈತ ಮುರುಘಾ ಅಂತ, ಈತ ಕಲ್ಲಹಳ್ಳಿ ಗ್ರಾಮದ ಭದ್ರಾವತಿ ಕಲ್ಲಹಳ್ಳಿ ಗ್ರಾಮದವನು. ಅವನ ಒಂದು ಓಮ್ನಿ ವ್ಯಾನ್ನ ತಗೊಂಡು ಓಮ್ನಿ ವ್ಯಾನ್ನ ಪೆಟ್ರೋಲ್ ಟ್ಯಾಂಕ್ನ ಅರ್ಧ ಭಾಗ ಪೆಟ್ರೋಲ್ ಹಾಕಿಸಿ ಇನ್ನು ಅರ್ಧ ಭಾಗ ಡ್ರೈ ಮಾಡಿ ಆ ಅರ್ಧ ಭಾಗದಲ್ಲಿ ಗಾಂಜಾವನ್ನು ಸುಮಾರು 50 ಕೆಜಿ ಗಾಂಜಾವನ್ನು ರಾಜಮಂಡ್ರಿ, ಆಂಧ್ರ ಪ್ರದೇಶ ರಾಜಮಂಡ್ರಿಯಿಂದ 33 ಪ್ಯಾಕ್ಗಳಲ್ಲಿ ತುಂಬಿಕೊಂಡು ಬರ್ತಾ ಇರ್ತಾನೆ. ಈ ಮಾಹಿತಿ ನಮ್ಮ ಭದ್ರಾವತಿ ಪೊಲೀಸ್ನವರಿಗೆ ಸಿಗುತ್ತೆ. ಅವರು ಅವನನ್ನು ಭದ್ರಾವತಿ ಎಂಟ್ರಾಗುವಾಗ ಸ್ಥಳದಲ್ಲಿ ತಡೆ ಹಾಕಿ ಹಿಡಿದು ಆತನಿಂದ ಅದನ್ನು ಜಪ್ತಿಪಡಿಸ್ಕೊಂಡು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ವಿಶೇಷ ವರದಿ ವೀರೇಶ್ ಜಿ ಹೊಸೂರ್, ಪಬ್ಲಿಕ್ ನೆಕ್ಸ್ಟ್, ಶಿವಮೊಗ್ಗ.